ನಾವು ಅನ್ಕೋಬೋದು ಏನಿದು ಮಳೆ ಬೆಂಗಳೂರಲ್ಲಿ ಬಂದರೆ ಮಾತ್ರ ರೋಡ್ಗಳು ಈ ಥರ ಗಲೀಜಾಗ್ಬಿಡುತ್ತೆ, ಹಳ್ಳಿಗಳ ಕಡೆನೂ ಮಳೆ ಬರುತ್ತೆ ಇದಕ್ಕಿಂತ ಜಾಸ್ತಿ, ಆದ್ರೂ ಯಾಕೆ ಅಲ್ಲಿ ಏನು ಪ್ರಾಬ್ಲಮ್ ಬರಲ್ಲ ರೋಡ್ದು ಅಂತ. ಒಂದೇನಂದರೆ ರೀಸನು, ಸಿಟಿನಲ್ಲಿ ಭೂಮಿಗೆ ನೀರು ಇಳಿಯೋದಕ್ಕೆ ಜಾಗನೇ ಇಲ್ಲ. ಅಂದರೆ ಎಲ್ಲ ಕಡೆ ಟಾರು, ಎಲ್ಲ ಕಡೆ ಸಿಮೆಂಟು, ಎಲ್ಲ ಕಡೆ ಬಿಲ್ಡಿಂಗು. ಸೊ ಎಲ್ಲೂ ಭೂಮಿಗೆ ನೀರು ಹಿಂಗೋದೇ ಇಲ್ಲ, ಎಲ್ಲ ಹರ್ಕೊಂಡು ಹೋಗುತ್ತೆ. ಹರ್ಕೊಂಡೋಗಿ ಒಂದು ಕಡೆ ನಿಂತ್ಕೊಳ್ಳುತ್ತಲ್ಲ, ಅಲ್ಲಾದ್ರೂ ಭೂಮಿ ಇರುತ್ತೆ ನೀರನ್ನ ಹೀರ್ಕೊಳ್ಳುತ್ತೆ ಅನ್ನೋಕ್ಕೆ ಇಲ್ಲ, ಅಲ್ಲೂ ಸಿಮೆಂಟು ಅಥವಾ ಟಾರೇ ಇರುತ್ತೆ. ಸೊ ಹಂಗಾಗಿ ಏನಾಗುತ್ತೆ, ಭೂಮಿ ನೀರನ್ನ ಹೀರ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕಾಗಿ ಬೆಂಗಳೂರಲ್ಲಿ ಸ್ವಲ್ಪ ಮಳೆ ಬಂದರೆ ಸಾಕು ರೋಡಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಡುತ್ತೆ.